ಅಟ್ಟಿಗಳಿಗೆ ನೆಲದಿಂದ ಸುಳಿದು ತಡಿಯ ಕಾವಣಗಳಲ್ಲಿ ಒಯ್ಯಯ್ಯ ನಾಡುತ್ತಿಹ ಕುಳಿಲಿರಲಿ ನಿಂತಿನಿಂ ಎಲರಿನಲ್ಲಿ ತಲೆದೋಗಿ ನರುಗಂಪ ನೀರಾಗಿ ಕಿರಿಯುತ್ತಿಹ ಹೂಗಳಲ್ಲಿ ಗಂಟುಗಳು ಹಾರೈಸಿ ಸುತ್ತಿ ಮೊರೆಯುತ್ತಿಯ ಸೊಕ್ಕಿಗಳ ನಿಖರದಿ ವಿತ್ತನದ ಬಾನಿನಿಂ ಬಾನಿನಲ್ಲಿ ತೇಲುತ್ತಿಹ ಮುಗಿಲಿನಿಂ ರಮ್ಯಾರುಣೋದಯವುದೆಂತ ಚೆಲುವಾದುದು. ಸೃಷ್ಟಿಕರ್ತನೇ ನಮಗೆ ಸಾಧಿಸಲು ತೋರಿಸಲು ಸೃಷ್ಟಿಯಿದು ಸಾಲದೆ, ಸೃಷ್ಟಿ ಸೌಂದರ್ಯವಿದು ಸಾಲದೆ. ಹಳವಾಕದೇಕೆ ವಿದ್ಯೆಯೇಂ ತೋರ್ಪುನಿ ಎದೆಯರಿವು ತೋರದಾ ಪರಮನಂ. ಮಣ್ಣಿನ ಬೂದಿಯು. ಓ, ಇಷ್ಟು ಮುಂಜಾನೆಯಲ್ಲಿ ಹಾಡುತ್ತಾ ಬರುವವರಾರು? ಹಿರೆಯ ಪೊರೆದವರೆನ್ನ ಸಹ ಕರ್ಮಿಗಳು ಎನ್ನವರ ಬಲದಿಂದಲೇ ದೊರೆಗಳ ಆಳಿದರು ಆಳಿದರು, ರಣವೀರರ ಅರಿಗಳನ್ನು ಹೂಡಿದರು. ಕಬ್ಬಿಗರು ನಲಗಬ್ಬಗಳ ಬರೆದು ಹಾಡಿದರು, ಶಿಲ್ಪಿಗಳು ಕಲ್ಲಿನಲ್ಲಿ ಕಥೆಗಳನ್ನು ಕೆತ್ತಿದರು. ಮಣ್ಣಾದ ನೇಗಿಲ ಆಶ್ರಯದಿ ಬೆಳೆದಿರುವುದು ಉಳಿದಿರುವುದು ನಮ್ಮ ನಾಗರಿಕ. ರೈತರೇ ಭೂಮಿಗಿಳಿದಿಹ ಕಾಮಧೇನುಗಳು, ರೈತರೇ ಕರೆಯೊಳಿಹ ಜಂಗಮ ಕಲ್ಪವೃಕ್ಷಗಳು. ಈ ಮುಂಜಾನೆಯೊಳಗೆ ಎಲ್ಲಿ ಹೋಗುತ್ತೀಯೇ? ಓಹೋ, ನೀನರಿಯೆಯ? ಇಂದು ನಮ್ಮೂರ ಶಿವಗುಡಿಗೆ ಜಾತ್ರೆ. ಬರುವುದಿಲ್ಲವೇ ನೀನು? ತೇರೆಳೆಯಲಂತ ನೀವರು ಬರುತ್ತೀಯರು. ನನಗೇಕೆ ಶಿವಗುಡಿಯ ಜಾತ್ರೆ? ಜೋಯಿಸರು ದೇಗುಲದ ಬಳಿಗೆನ್ನ ಸೇರಿಸರು. ದೂರದಲ್ಲಿ ನಿಂತು ಕೈ ಮುಗಿದುವ ಕರ್ಮ ಆರಾಧನೆ ಸೇವೆಯೇ ಪರಮ ಪೂಜೆ. ನನ್ನ ಪಾದಕ್ಕೆ ಪೊರಕೆ ಆರತಿ, ಗುಡಿಸುವುದೇ ನನ್ನ ದೇವರ ಪೂಜೆ. ನಿನ್ನೆ ದೇಗುಲದೆಡೆಗೆ ಹೋದೆನ್ನ ಕಂದನಂ ಬೈದಿರಿದು ನೂಕಿದರು. ಶಿವಗುಡಿಯ ಶಿವನು ಜೋಯಿಸದ ಶಿವನಂತೆ. ನನ್ನ ಶಿವನು ಈ ಮಣ್ಣಿನಲ್ಲಿಹನು, ನನ್ನ ಶಿವನು ಈ ಕೊಳೆತ ಕಸದೊಳಗಿಹನು. ಅಕ್ಷರಗಳಿಲ್ಲ, ಮಂಗಳಾರತಿಗಳಿಲ್ಲ, ಹೂವುಗಳಲ್ಲಿಲ್ಲ. ಯಾವೆಡೆಯೊಳ ಆನಿಹನೋ ಅವನಲ್ಲಿಯೇ ಇಹನು. ನನ್ನಿದೆಯೇ ದೇಗುಲ, ನನ್ನೊಲ್ಮೆಯದೇ ಪೂಜೆ. ನಾನೆಲ್ಲಿ ಭಕ್ತಿಯಂ ಕೈ ಮುಗಿವನೋ ಅಲ್ಲಿ ತಾನಿಹನೋ, ನಾನೆಲ್ಲಿ ಸದ್ಧರ್ಮವೆಸಗುವನೋ ಅಲ್ಲಿ ಮೈದೂರುವನು. ಶಿವಗುಡಿಯ ದಿನಗೇಕೆ? ಹಾ ರೈತ, ನೀನೇನು ಶಿವಗುಡಿಗೆ ತೆರಳುತ್ತೀಯಾ? ಹೌದು, ಶಿವನ ನೋಡಲು ಗುಡಿಗೆ ಹೊರಟೆಯನು ದರ್ಶನಕ್ಕೆ. ಅದಕ್ಕಾಗಿ ಹಣ್ಕಾಯಿಗಳನ್ನೆಲ್ಲ ತಂದಿರುವೆ, ನೋಡಿಲಿ. ಶಿವನ ಕಾಣಲು ನೀನು ಗುಡಿಗೆ ಹೋಗುವೇನು? ನಿನ್ನ ಈ ನೇಗಿಲ ಗೆರೆಯ ದಿವ್ಯ ದೇವಾಲಯದಿ ಶಿವನ ಕಾಣೆಯ ನೀನು. ಉಳುವಾಗ ನೆಡುವಾಗ ಪೂಜೆ ಮಾಡುವೆ ನೀನು. ದೇಗುಲದ ಪೂಜಕನು ಬೈಗಿನಲ್ಲಿ ಬೆಳಗಿನಲ್ಲಿ ಪೂಜಿಸಿದರೇನಂತೆ? ನಮ್ಮ ಜೀವವೇ ನಿತ್ಯ ಪೂಜೆ, ನಮ್ಮ ಕರ್ಮವೇ ನಿತ್ಯ ಯೋಗ. ಜಲಗಾರನೆಂದುದಿದು ವೇದ ನುಡಿಯಲ್ಲ. ತೆರಳು ನೇಗಿಲೆ ಹೋಗಿ ಶಿವನ ಪೂಜಿಸು ಹೋಗು. ಕೇಳಿಲಿ ಜಲಗಾರ, ಇಂದು ಜಾತ್ರೆಯ ದಿವಸ, ಇಂದು ಸುಗ್ಗಿಯ ಹಬ್ಬ, ಇಂದು ಆಟದ ದಿನ. ಎಲ್ಲರೂ ಶಿವ ಪೂಜೆಯನ್ನು ಮಾಡಿ ಸಂತಸದಿಂದ ನಡೆಯುವರು. ನೀನೊಬ್ಬ? ಹೌದು ನೇಗಿಲೆ ಹೋಗಿ, ಹೌದು. ಲೋಕ ನಗಬೇಕಾದರ ಆರಾಧರಳಲೇಬೇಕು. ಸೊಗದ ಮೋರೆಯನ್ನೇ ಕಂಡರಿಯನಿ ಜಲಗಾರ. ದೇವನೆಂಬುದನ್ನು
ನರಿಯ, ಪೂಜೆ ಎಂಬುದ ನರಿಯ. ಹುಟ್ಟು ಗುಣ ಸುಟ್ಟರು ಹೋಗುವುದೇ? ಭೂಮಿಯಲ್ಲಿ ಹುಟ್ಟು ಕುರುಡರಿಗಿಂತ ಕಣ್ಣುಳ್ಳ ಕುರುಡರೆನಿತೊಳರು. ಬನದ ಕೆಂದಳಿನಲ್ಲಿ ಬಗ್ಗಿಸುವ ಕೋಗಿಲೆ ನಿನ್ನ ಪುಗಲಿಂಚರದ ಪರಮವಾಣಿಯ ಕೇಳದವಗೆ ಕಿವಿ ಇದ್ದರೆ ನೀನೆ ರಮ್ಯ ಮನಗಳಿರ. ನಿಮ್ಮ ಈ ಸೌಂದರ್ಯದಲ್ಲಿ ಪರಮಾತ್ಮನನ್ನು ಕಾಣದವಗಿದ್ದರೆ ಕಣ್ಣೆರಡು. ಈ ಜಗದ ದೇಗುಲದಲ್ಲಿ ಜಗದುದಯ ಕಾರಣನ ಕಾಣದವನೆಂದು ಕಾಣ್ಬನು ಶಿವನ ಗುಡಿಯಲ್ಲಿ. ತಣ್ಣದಿನ ಬೆಂಗಳಿರ ನಡಿಲುಗಳೇ ಸೊಡರುಗಳು, ಸುಮಮಾಲ ಅಲರುಗಳ ಚೆಲ್ಲುತ್ತಿರುವ ಒಡವಿಗಳು, ನೀರು ತೊರೆ ಕೆರೆಗಳೇ ಪಂಚಪಾತ್ರೆ, ಹೊಳೆಯಲ್ಲಿ ಹರಿವ ಸಲಿಲವೇ ಕೃಷ್ಣ, ಸುಮಗಂಧವೇ ಧೂಪ, ಹದ್ದುಗಳಿಂಚರವೇ ಸುಸ್ವರ ಮೇಳ, ಎದೆಯೊಳಗವರ ಧರ್ಮಶಾಸ್ತ್ರ, ಭಕ್ತಿಯೇ ದಿವ್ಯಾತ್ಮ ಯಜ್ಞ, ಎದೆಯ ಮನೆಯೇ ಯಜ್ಞ ಶಾಲೆ, ಮಾತುಗಳೇ ಮಂತ್ರಘೋಷ, ನೀತಿಯೇ ಪರಮವೇದ. ಇದೆಗಿಂತ ದೇಗುಲದ ಒಳಗೆ ಕೋಲಾರ ನಿರಿದನಿಯಂತೆ ಸವಿ ಕೊರಲಿನಿಂದೊಗೆದ ಗಾಯನದ ಮನಿ ತಿಂಪು ಹಾಡೋರು ಯಾರೋ ದಿವ್ಯಾತ್ಮನಿರಬೇಕು. ಮಧುರತಮ ಗಾಯನವು ಅಮಲತಮ ಹೃದಯದಿಂದಲ್ಲದೆ ಹೊರವಮ್ಮನರಿಯದು. ಗುಡಿಯ ಬಳಿಯಾದರೂ ಹಾಡಿದರೆ ಇರಬಹುದು ಇರಬಹುದು. ಹಾಡಿದವರಾರೋ? ನಾನೇ ಮಹಾಸ್ವಾಮಿ, ತಮ್ಮ ಅನುಗ್ರಹದಿಂದ. ಸಂಗೀತವನಿತೇನೋ ಮನಮೋಹಿ ಪಂತಿರಲಿಲ್ಲ ಇರಲಿಲ್ಲ. ಗಾನದೇವಿಯು ಹೀನ ಜಲಗಾರವನ್ನು ಒಲಿವಳೆ ಎಂದಿಗೂ ಇಲ್ಲ, ಎಂದೆಂದಿಗೂ ಇಲ್ಲ. ಕವಿಯವರೇ ರುದಿಸುವರೇ? ಇಲ್ಲ ಇಲ್ಲ, ಹುಟ್ಟುವರೇ ಪಂಡಿತ, ಜನಿಸುವರೇ ನಾಯಕ ಯೋಗಿಗ ಆಸದಾಳ. ನಡೆ ಹೊತ್ತಾಯ್ತು, ಹೋಗೋಣ. ಇರಲಿ, ಇವನ ಹಾಡಿ ತುಂಬು ತೋರಿದರು ಗುಡಿಯ ಬಳಿ ಬೇಡ ಬೇಡವೇ ಬೇಡ. ಕೇಳಲಿ ಶಿವಗುಡಿಯ ಗಂಟಗ ಜಗದುದಯ ಕಾರಣನೇ, ಹೇ ಜಗದವ್ಯಕ್ತ ಮೂರ್ತಿ, ನಿನ್ನ ಮಹಿಮೆಯನ್ನರಿತವರಾರು? ನಿನ್ನ ಲೀಲೆಯ ತಿರುಳ ಹೊಕ್ಕು ಮುಟ್ಟಿದವರಾರು? ಯುಗ ಯುಗಗಳಿಂಬಿಡದೆ ತಿಳಿಯಾಳದಾಗಸದೆ ತೊಳಗುತ್ತಿಹ ಸೂರ್ಯನನ್ನು ಮುಂಬೆಳಗಿನಲ್ಲಿ ಮೂಡಿ ಬೈಗಿನಲ್ಲಿ ಮಡಿವ ಕಿರಿಯ ಹೂ ನಗುವಂತೆ ಮಾಡಿರುವ ನಿನ್ನ ಮಾಯೆಯ ಮಹಿಮೆಯಂತೂ ಕೆಲವರಾಡುವರು, ಉಳಿದವರು ಕೆಲಸ ಮಾಡುವರು. ಯಾರ ಸಂತಸವಾರ್ಗೆ ಉದ್ದೇಶವೆಂಬುದು? ದಿನ ದಿನವೂ ಎಡಬಿಡದೆ ಗೇಯುತ್ತಿಹ ಜಲಗಾರರು ಈತಂಗೆ ಯಾವ ಫಲವನ್ನು ಎಲ್ಲಿ ಮುಚ್ಚಿರುವೆ? ಮಹಿಮೆ ಯಾವುದು? ಕಸದೊಳಡಗಿರುವುದೇ? ಜಲಗಾರ, ಜಾತ್ರೆಗಳು ಕೂಡ ನಿನಗೆ ಬಿಡುವಿಲ್ಲವೇ? ಒಂದು ದಿನವಾದರೂ ವಿಶ್ರಾಂತಿ ಇರಲಿ. ನಡೆ ಹೋಗೋಣ.
ಒಂದು ದಿನದ ಜಾತ್ರೆ, ಅದಕ್ಕಾಗಿ ಯುಗ ಯುಗಗಳ ಯಾತ್ರೆ. ತೆರಳು ಯುವಕನೇ, ತೆರಳು. ನೀನು ಆ ಗುಡಿಯೊಳಗವನರಸು, ನಾನು ಈ ಪುಡಿಯೊಳಗವನರಸುವೆನು. ಹಸಿವಾದೊಡೆ ಭಿಕ್ಷಾನ್ನಗಳುಂಟು, ತೃಷೆಯಾದೊಡೆ ಕೆರೆ ಬಾವಿ ಹಳ್ಳಗಳುಂಟು, ಶಯನಕ್ಕೆ ಪಾಳು ದೇಗುಲಗಳುಂಟು, ಮಾನವತೆಯಲ್ಲುಂಟು ಹೇಳಿರಯ್ಯ, ಮಾನವತೆಯಲ್ಲುಂಟು ಹೇಳಿರಯ್ಯ. ಪುಣ್ಯಾತ್ಮರೇ, ಚಂದೇರೆ, ಹಸಿತಿಗನಪ್ಪ, ಕಣ್ಣಿಲ್ಲ, ಕಾಲಿಲ್ಲ, ದಾನ ಕೊಡಿರಪ್ಪ. ಬಟ್ಟೆ ಮುಟ್ಟುವೆಯ ಅವಿವೇಕಿ, ಅದಕ್ಕೆ ದೇವರು ನಿನ್ನ ಕಣ್ಣಿಂಗಿಸಿದ್ದು. ಮಡಿಯೆಲ್ಲ ಹಾಳಾಗಿದೆ. ಈಗ ಶುದ್ಧಿಯಾದ ಪೂಜೆಯೆಂಬುದು ಧರ್ಮಪುತ್ರಿಯರು ಜೋಗುಳತಿ ಬಲಗಿಸುವ ಕಾಲಮಂತ್ರವು
ಇಲ್ಲವೇ ಗೆಳೆಯ? ಮತದ ಮದ್ಯವ ಕುಡಿದು ತಲೆ ಕೆಟ್ಟಿಹುದು ಮಂದಿ. ಮೊದಲ ಟಕ್ಕನ್ನು ಮೊದಲ ಬೆಪ್ಪನ್ನು ಸಂಧಿಸಲು ಸಂಭವಿಸಿತೆಂಬರಿ ಮತೆಂಬ ದೊರೆಯ ಪುರೋಹಿತರು ಅವಳಿ ಮಳಿಯೂಡಿಸಲು ಮತದ ಮದುವೆಯಿಂದ ಮಂಕು ಪಡೆದಿದೆ ಜನಕ್ಕೆ. ಕೊನೆ ದೊರೆಯ ಕೊನೆ ಪುರೋಹಿತರ ಊರುಡಾಗುವವರೆಗೆ ಸುಖವಿಲ್ಲ ಈ ಜನಕ್ಕೆ. ಗೆಳೆಯ, ಪೂರ್ವಿಕರ ಮೂಢತನಕ ಆದಿ ಎಂಬುವುದೆಲ್ಲಿ, ಅಂತ್ಯವೆಂಬುದೆಲ್ಲಿ? ಹೇಳುವುದು ಒಂದು, ಮಾಡುವುದೋ ಮತ್ತೊಂದು. ಜಗದೊಡೆಯ ನಿಲ್ಲಿಯೂ ಇರುವುದೆಂಬರೊಮ್ಮೆ, ಗುಂಡನಲ್ಲಿ ಅರಸುವರೊಮ್ಮೆ, ಮೂರ್ತಿಗಳ ಮಾಡಿ ಆರಾಧಿಸುವರಿನ್ನೊಮ್ಮೆ, ನಿರಾಕಾರನೆಂದು ಸಾರುವರೊಮ್ಮೆ. ಮೂಢತನಕ ಆದಿ ಎಂಬುದೆಲ್ಲಿ, ಅಂತ್ಯವೆಂಬುದು. ಒಂದೊಂದು ಸಾರಿ ಎಲ್ಲರಲ್ಲೂ ಅವನಿರುವ ನೆನ್ನುವರು. ಒಲೆಯ ನೀ ದೂರವಿರು ಎಂದೆಂಬ ನಿನ್ನೊಮ್ಮೆ. ನುಡಿಗೂ ನೆಗಳತೆಗೂ ಸಂಬಂಧವೇ ಇಲ್ಲ. ಇದೇ ಈ ನಮ್ಮ ಭಾರತಾಂಬೆಯ ದುರ್ಗತಿಗೆ ಕಾರಣ. ಬಡ ಜನರ ಕಣ್ಣೆತ್ತಿ ನೋಡದಿಹ ಮರುಗದಿಹ ಆಳು ಪೂಜೆ ಇದಕ್ಕೆ. ಹಸಿದವರಿಗೆ ಕೊಡದೊಂದು ಕಾಸ, ತನ್ನ ಹೀಗ ಕಲ್ಲುಗಳ ಮೇಲೆ ಎಣ್ಣೆಯನ್ನು ಬೆಣ್ಣೆಯನ್ನು ಸುರುವರು. ಕರ್ಪೂರದ ಆರತಿ ಬೆಳಗುವರು ವಿಗ್ರಹದ ಮುಂದೆ ತಲೆಬಾಗಿ ಸತ್ತ ದೇವರನ್ನು ಪೂಜಿಸುವರು. ಜೀವ ದರಿದ್ರದ ನಾರಾಯಣರ ಸೇವೆ ಅಲ್ಲವೇ ಪರಮ ಪೂಜೆ? ಹೌದು ಹೌದು, ಪರಮ ಪೂಜೆ. ಅತಿಥಿಯಲ್ಲಪ್ಪ, ಒಟ್ಟಗಿಲ್ಲದ ಸಾಹಿತ್ಯರು ಕಾದು ಕೊಡಿರಪ್ಪ. ಕಾಸಿದೇನು ಬಡಿ ಹಾಗೆಲ್ಲ ಗೆಳೆಯ, ಕೊಡುವುದನ್ನು ನೋಡಿ ಕೊಡಬೇಕು. ನರ ಜನ್ಮವತ್ಯಧಿಕ ಒದರಳು ಗುರು ಹಿರಿಯರಿವರೆಂದು, ದಾನಗ್ಗರು ಹರಿವರಲ್ಲೆಂದು ನೋಡದೆ ಮೂಢ ಮಾರ್ಗದಲ್ಲಿ ಕರೆದು ಪಾತ್ರಂಗಿತ್ತು. ಪಾತ್ರನ ಪರಿಹರಿಸಲಿ ಎರಡರಿನ್ ಸಂಹರಣ ವೈದು ಉದಾರ್ಜಿಸಿದ ಧನವರಸ ಕೇಳೆಂದ. ಏನಂದ? ಕೇಳೆಂದ ಎಂಬ ವಿದ್ರ ನೀತಿ ನೀ ಅರಿಯಯ್ಯ ಮಿತ್ರ. ಗೆಳೆಯ, ಇವನೇನು ಕುರುಡನೆ? ಆಹಾ, ಇವನು ಬಲು ಸೋಮಾರಿ. ನೋಡು, ನೋಡಿ ನಿತ್ಯ ಬಲಶಾಲಿ ಆಗಿದ್ದೇನು. ಇವನೇನು ದುಡಿಯಲ್ಲ. ಈ ಭಿಕ್ಷುಕರ ದೆಸೆಯಿಂದ ದೇಶವೇ ಹಾಳಾಯ್ತು. ಕಣ್ಣಿಲ್ಲಪ್ಪ, ಅನಾಥನಪ್ಪ, ಪರದೇಶಿಯಪ್ಪ, ಕಾಸು ಕೊಟ್ಟಿರಪ್ಪ. ಟಕ್ಕ, ನಿನ್ನ ಕಣ್ಣು ಕುರುಡೇನೋ? ಏ ಟಕ್ಕ, ನಿಮ್ಮ ಕಾತರಿಗೆ ಬೇಡ ಬೇಡಪ್ಪ. ಕಣ್ಣು ತುಚ್ಚ ಹೊಟ್ಟೆಗಿಲ್ಲದೆ ಬಿದ್ದು ಸಾಯುವುದು ಏತಕ್ಕೆ ಗೋಳು? ಇಂದು ಸೊಕ್ಕೇನೋ ನಿನಗೆ? ಮೈ ಮುಟ್ಟಲು ಬರುವೆಯಾ? ದೇವರೇ ದೇವರೇ, ಶತ್ರುಗಳ ಕಾಟವಾದರೂ ಬೇಕು, ನಮಗಾಗಿ ಮಿತ್ರರೆಂಬುವ ನೆಮ್ಮದಿ ಮರುಕ ತೋರುವ ಕೃತ್ರಿಮದ ಜನರ ಕಾಟ ಮಾತ್ರ ಬೇಡ. ಆ ಭಟ್ಟನಾದರೂ ಬೈದು ಹೋದ. ಬಡ ಜನರಿಗಾಗಿ ಮರುಗುವ ಇವರು ಭಿಕ್ಷುಕನ ಕಣ್ಣೀರಿದು ಒತ್ತು ತೆರಳಿದರು. ನಿನಗೇನು ಬೇಕಣ್ಣ? ಹಸಿದೇನಪ್ಪ, ಹಾಕುವಯಪ್ಪ. ಬಡವರಿಗೆ ಬಡವರಲ್ಲದೆ ಬೇರೆ ಗತಿ ಉಂಟೆ? ಲೋಕದಲ್ಲಿ ಕಂಬನಿಯ ನೊಂದ ನರಸಿದ ನರವೇ ಧನ್ಯ, ನಿಟ್ಟುಸಿರಿ ನೊಂದ ಸಂತೈಸುವನೇ ಮಾನ್ಯ. ಹಸಿದ ಹೊಟ್ಟೆಗೆ ಮರುಗಿ ತುತ್ತೊಂದ ನೀಡುವಾತನೇ ಆ ಶಿವನಿಗೆಣೆ. ತೆರೆದ ಗೋಳನ್ನು ಕಂಡು ಎದೆ ಬೆಂದು ಹೊಟ್ಟೆಗೆಟ್ಟೊಬ್ಬನನ್ನು ಕೈ ಹಿಡಿದು ಕತ್ತಲೆಯ ಕೋಣೆಯಲ್ಲಿ ಕಿರಣವೊಂದನ್ನು ತಂದು ಭರವಸೆಯ ನೀವಾತನೇ ಋಷಿ. ಅದೇ ಪೂಜೆ, ಭಕ್ತಿ, ಯೋಗ. ಎದ್ದೇಳು
ಭಿಕ್ಷುಕನೇ, ನನ್ನದೊಳ ಮುಷ್ಟಿ ನಿನಗಿಕ್ಕಿ ನಾ ಶಿವ ಪೂಜೆ ಮಾಡುವೆನು. ನೀ ನಿನ್ನ ಸೋದರ, ನೀನೇ ನನಗೆ ದೇಗುಲ, ನೀನೇ ನನಗೆ ಪರಶಿವ. ಹೇಳು, ಮೇಲೇಳು ಸೋದರನೇ. ಏನಿತು ಸೊಗಮಿ ಎಲ್ಲರೂ ದುಡಿದು ಬಳಲಿದ ಮೈಗೆ, ದುಃಖವೆಂಬುದು ಸುಖದ ಕಿಂಕರು. ಬಾಳೆನಿತು ಸವಿಗನಸು, ಬಾಳ್ ಸವಿಯ ಸಿರಿಯ ದಿರ್ಸಾವಳಕ್ಕೆ, ಬರಿಯ ಬಡತನ ಮೆಲ್ತೆ ಸೋಮಿ ಮೆಲ್ತೆ. ಮೂಡಿ ಬಾ ಚಂದಿರನೇ, ಬಾಳು ಸವಿ ಎಂಬುದನ್ನು ಜಗಕ್ಕೆಲ್ಲ ಸಾರುತ್ತ, ಮೂಡಿ ತಾರಕಗಳಿರ ಜೀವದ ಆನಂದವನ್ನು ತಿರೆಗೆಲ್ಲ ತೋರುತ್ತ, ಬೀಸು ಬೀಸವೇ ಮಂದ ಮಾಡುತ್ತಾನೆ. ಬಾಳು ಚಿರವಲ್ಲದಿರೆ, ಭೂಮಿ ಚಿರವಲ್ಲದಿರೆ, ಜೀವದ ಆನಂದವದು ಚಿರವಲ್ಲವೇನು? ತುಳಗುತ್ತಿಹ ಚುಕ್ಕಿಗಳೇ, ಬಾಳ ಕಿರು ಕೆಲಸವಿದು, ಜಲದಾರ ನೆಸಗುವಿ ಕಿರು ಕೆಲಸವಿದು. ನಿಮ್ಮ ಕಾಂತಿಗಿಂತಲೂ ಚಿರ ಒಂದು ಧರ್ಮದ ಕಿರಿಯ ಕಾರ್ಯ, ಶತಕೋಟಿ ಸೂರ್ಯರಿಗೆ ಬೆಳಕು, ಲೋಕ ಲಕ್ಷಕ್ಕೆ ಜೀವ. ನಮ್ಮ ಬಾಯಿದು ಬರೀ ಮಾಯೆಯಲ್ಲ, ನಮ್ಮ ಕರ್ಮವು ಬರೀ ಕನಸಲ್ಲ. ಲಾ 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 ಲಾ. ಹೇ ಜನಗಾರ, ಏನಿನ್ನು ನಿನ್ನ ಕೆಲಸ ಪೂರೈಸಲಿಲ್ಲವೇ? ಇಲ್ಲ, ಕರ್ಮ ಮುಗಿಯುವ ಕಾಲ ಬಂದಿಲ್ಲವಿನ್ನು. ಹಾ, ರೈತ, ಶಿವನ ಗುಡಿಯಿಂದ ಏನು ತಂದಿರುವೆ? ಜಲಗಾರ, ಪುಣ್ಯವಿಲ್ಲವೋ ನಿನಗೆ? ಜಾತ್ರೆಯದು ವೈಭವದ ಜಾತ್ರೆ. ಜನವೇನು, ಧನವೇನು, ಆಗಲವೇನು, ಊಟಗಳು ಬಹುರಮ್ಯ. ನಾನದನ್ನು ಹೇಳಿ ಮುಗಿಸಲಾರೆ. ಇರಲಿ, ಅದು ಶಿವನ ಗುಡಿಯಿಂದ ಏನು ತಂದಿರುವೆ ಅದನ್ನು ಹೇಳು. ಆಹಾ, ಶಿವನ ಗುಡಿ ಬಹು ದೊಡ್ಡ ಗುಡಿ. ಏನು ಚಿತ್ರದ ಕೆಲಸ! ವಿಗ್ರಹವು ಬಲು ಚಂದ. ಜೋಯಿಸರ ಮಡಿಪಂಚೆ ಜರತಾರಿಯಪ್ಪ. ಆ ಪರಿಯ ವೈಭವ ನಾನಂತೂ ಕಂಡಿಲ್ಲ. ಅದಂತಿರಲಿ ರೈತ, ಶಿವನ ಗುಡಿಯಿಂದ ಏನು ತಂದಿರುವೆ ಅದನ್ನು ಹೇಳು. ಹಳ್ಳಿಯ ಕಮಾರ, ಬೇಲೂರ ಕಲಗಾರ, ನಿನಗೇನು ಗೊತ್ತು ಆ ಅಂದ ಆ ಚಂದ. ಆರತಿಯ ನೋಡಿದೆನು, ಗಂಟೆ ಜಾಗಟೆಗಳನ್ನು ಬಾರಿಸಿದೆನು, ಮಂತ್ರ ಹೇಳಿದರೆ ಅದನ್ನು ಕೇಳಿದೆನು, ಹಣ್ಕಾಯಿ ಮಾಡಿಸಿದೆ, ಕರ್ಪೂರ ಉರಿಸಿದೆ, ಹರಕೆಯನ್ನು ಸಲ್ಲಿಸಿದೆ. ಇನ್ನೇನು? ಓ, ಇರಲಿ, ಅದು ಶಿವನ ಗುಡಿಯಿಂದ ಏನು ತಂದಿರುವೆ ಅದನ್ನು ಹೇಳು ರೈತ. ಹಣ್ಣು, ಕಾಯಿ, ಹೂವು, ಕುಂಕುಮ ಇವುಗಳನ್ನೆಲ್ಲ ತಂದಿರುವೆ. ಶಿವನ ತರಲಿಲ್ಲವೇ ನೀನು? ಇವಳು ಜಲಗಾರ, ನಿನ್ನವನ ವಿರುದ್ಧ ಮಾತೆ. ಅಮೋಘವಾಗಿತ್ತು. ಇಂದಾದ ಲಾಭವೇ ಲಾಭ. ನನಗಂತೂ ದಕ್ಷಿಣೆಯ ಹಬ್ಬ. ಹಣ್ಣು ಕಾಯಿಯ ದುಡ್ಡು ತೀರ್ಥ ಮಾಡಿದ ದುಡ್ಡು. ನಾನೊಬ್ಬ ಶೂದ್ರನ ಸುಲಿಗೆ ಮಾಡಿದ ದುಡ್ಡು. ಅಂತೂ ನಮಗಿಂದು ಶಿವಗುಡಿಯ ದಶೆಯಿಂದ ಹಿಟ್ಟು ಹೊಟ್ಟೆಗೆ, ದುಡ್ಡು ಹೊಟ್ಟೆಗೆ.
ಶಿವನೇ. ಕರ್ಮ ಲೀಲೆಯೋ ಲೀಲೆ ಕರ್ಮವು ಎಂಬುದೆನ್ನಯ್ಯ ಧರ್ಮವು. ಕಳವುದು ನಮಗೇನು ಇಲ್ಲವೋ, ಪಡೆದುಕೊಳ್ಳುವುದು ನಮಗೇನಿಲ್ಲವು, ಲಾಭ ನಷ್ಟಗಳೊಂದೂ ಇಲ್ಲವೋ ಎಂಬುದೇ ಪರಧರ್ಮವು. ಮುಕ್ತ ಜೀವನ ಬಂಧದಲ್ಲೇ ಆಡುತ್ತಲಿರುವೆವು. ಲೀಲೆ ಎಂಬುದೇ ಮುಕ್ತಿಯೋ. ಮರಳುತ್ತಿರವೇ ಶಕ್ತಿಯು. ಈ ಲೀಲ ಮಧುವನು ಮತ್ತರಾಗಿಯೇ ಮತ್ತರಾಗಿ ನಾವು ಮರಳರು ನಾವು ಕುಡುಕರು, ನಾವು ಮರಳರು ನಾವು ಕುಡುಕರು, ನಾವು ಮರಳರು ನಾವು ಕುಡುಕರು. ಸದ್ದಿಲ್ಲದಿರುಳೆನಿತು ಕಣ್ಣಿಟ್ಟ ಮಾತಿರುವುದು ವನಗಳಂ ಗಿರಿಗಳಂ ಹೊಳೆಪೊರೆಗಳೆಲ್ಲವಂ ಚುಂಬಿಸುವ ಜೊನ್ನೆನಿತು ಚೆಲುವಾಗಿರುವುದು. ಬೆಳದಿಂಗಳೆಂತು ಮಲಗಿರುವುದು ಎದೆಯ ಮೇಲೆ ಗಗನ ದೇಣುವ ಗಂಗೆದವಲಂದದಲ್ಲಿ ತಿಂಗಳಿನ ಪಾಲ್ಗಳ ಬಂದರಗ್ರದಲ್ಲಿ ತೇಲುತಿಹ ನೊರೆಯುರುಳಿ ಅಂದದಲ್ಲಿ ಒಲಿದವನ ಸವಿಗನಸಿನಲ್ಲಿ ಸುಳಿವ ನಲ್ಲೆಯಂತಲೆದಂತೆ ಮೆರೆಯುತ್ತಿದೆ ತಿಳಿಯಾದ ಗಾಮಸದಿ ಬೇಳ್ಮುಗಿ. ವಿಶ್ವದ ಸುಶಕ್ತಿಯಿದು ಕುಳಿತಿಲ್ಲಿ ಶಿವನಂ ಧಾರಿಸಿದೆ ಸತ್ತಿಲ್ಲದೆ ಏಕಾಂತದಲ್ಲಿ. ಭಕ್ತಿಲತೆ ಚಿಗುರಿ ಪರಮಾತ್ಮ ನಡಿ ಅಲರುಗಳ ಮುಟ್ಟುವುದು ಲೋಕವರಿಯದು ಸಿದ್ಧರೆನಿತಿಹರು ಜಲಗಾರರಾರೆಂದು. ಯಾರು ನೀನಾರು ನೀನಾರು ಆಕೃತಿಯೇ ಮಾನುಷವಾಗಿ ಕಂಡರು ಅಮಾನುಷವಾಗಿ ತೋರುತ್ತೀಯೇ. ಮಿಣುಗುತಿ ಹತಾರೆಗಳನ್ನೇಣಿಸುವ ಕಂಗಳಿಂದೇಕಿನ್ನ ನೋಡುತ್ತೀಯ ಹಿಂದು. ನೀನಾರು ನೀನಾರು ಆಕೃತಿಯೇ. ಅಂಜದಿರು ಸೋದರನೇ ಅಂಜದಿರು, ನಾ ನಿನ್ನ ಬಂಧು. ಏನು ನೀ ಎನ್ನ ಬಂಧು? ನಾನರಿಯದಿಹ ಬಂಧು. ನಾ ನಿನ್ನ ಜಾತಿ. ನೀ ಎನ್ನ ಜಾತಿ, ಊರ ಜಲಗಾರ ನಾನು. ನಾನೊಬ್ಬ ಜಲಗಾರ, ಜಗದ ಜಲಗಾರ ನಾನು. ಶಿವನೆಂದು ಕರೆವರು ಎನ್ನ. ಚಣ ಚಣಕು ಜಗದ ಪಾಪವನ್ನು ನುಂಗುವನು ನಾನು. ಪೂರ್ವದಲ್ಲಿ ಕಡಲ ಕಡೆಯಲು ಹುಟ್ಟಿ ಸುಡುತ್ತಿದ್ದ ಘೋರ ಹಾಲಾಹಲವನ್ನು ನುಂಗಿದ ನಂಜು ಗೊರವನು ನಾನು. ಪದ್ಮನಾಭನ ನಿಲಯ ವೈಕುಂಠವದರಿಂದ ರಮಣೀಯವಾಗಿಹುದು ಏನಿಂದ ಜಲಗಾರತನದಿಂದ. ವಿಶ್ವದಲ್ಲಿ ಸೌಂದರ್ಯ ಬಾಳುತ್ತಿದೆ. ಬೆಳಗುತಿಹ ಚುಕ್ಕೆಗಳು, ಬೆಳಗುತಿಹ ಚಂದ್ರನು, ದಿನ ದಿನವೂ ಬಾಂದೊಳಗೆ ಸುತ್ತುತಿಹ ದಿನಮಣಿಯು, ಭೋರ್ಖರವ ಕಡಲುಗಳು, ತಿಳಿಯಾಗಿ ಹರಿಯುವ ಹೊಳೆಗಳು, ಮೆರೆಯುವ ಹೊಳೆಗಳು, ಮೆರೆಯುವ ಅರಣ್ಯಗಳು, ಎಲ್ಲವೂ ಎಲ್ಲವೂ ಜಲಗಾರನೊಬ್ಬನಿಗೆ ಋಣಿಯಾಗಿ ಬಾಳುತ್ತಿದೆ. ರುದ್ರರೆಂಬರೆನ್ನ, ಶಿವನೆಂಬರೆನ್ನ, ಏಸುವರು ಅಂಜುವರು ಜಲಗಾರನೆನ್ನರು. ನಿನ್ನ ನಾ ಶಿವನೆಂದು ನಂಬುವುದೆಂತು? ಹೇ ದೇವ, ನಿನ್ನೆಯೇ ರೂಪಮಂ ನಾನೆಂದು ಮಾವಡೇಳಂ. ಕಂಡರಿಯೇ ಕೇಳರಿಯೇ ತಿಳಿದವರು ಪಂಡಿತರು ಬೇರೊಂದೇ ರೀತಿಯಲ್ಲಿ ಬಣ್ಣಿಪರು ನಿನ್ನ.
ಗುಡಿಸುವ ತೆರದಿ ಪಂಡಿತರು ಬಣ್ಣಿಪರು ಕಲ್ಪನೆಯ ಶಿವನ. ನನ್ನ ನಿಜ ರೂಪವನ್ನು ನೋಡಲವರೆಲ್ಲ ಹೇಸುವರು, ಹೆದರಿ ಹಿಂಜರಿವರು. ನನ್ನ ನಿಜ ರೂಪದ ಕರ್ಮದಲ್ಲಿ ಪೂಜಿಪನು ನಿನ್ನೊಬ್ಬನಲ್ಲದಿನ್ನಾರ ನಾ ಕಾಣೆ. ರಜತಗಿರಿ ಗೊಡೆಯನಾಗಿಯಂತೆ, ಕೈಲಾಸ ಪತಿಯಂತೆ, ಮಕಟದಲ್ಲಿ ಹಿಮಕರನ ತೊಟ್ಟಿರುವ ಶಶಿಧರನು ನೀನಂತೆ, ಜಡಗಳೇ ಗಂಗೆಯಾಗಿ ಹೇಳಂತೆ, ಕರಳಲ್ಲಿ ಹಾವುಳ್ಳ ಪೆಟ್ಟಂತೆ, ಹಣೆಯಲ್ಲಿ ಉರಿಗಣ್ಣನುಳ್ಳ ನೀ ಮುಕ್ಕಣ್ಣನಂತೆ, ಗಿರಿಜಾ ರಮಣನಂತೆ, ವಿಷ ಕಂಠ ನೀನಂತೆ, ನೀನು ಕುಬೇರನ ಮಿತ್ರನಂತೆ. ನಿಂತಿಹನು ಜಗದ ಜಲಗಾರನಹನೆಂದು, ಇಂತಿಹ ನಿನ್ನ ಬಾಂಧವನೇ, ಇಂತಿಹ ನಿನ್ನ ಸೋದರನೇ. ಸೋದರನೇ, ಶಿವನು ಶಾಸ್ತ್ರಿಗಳ ಶಿವನಲ್ಲ, ಕವಿತೆಯ ಶಿವನಲ್ಲ, ಕಾವ್ಯಗಳ ಶಿವನಲ್ಲ. ಬೆಳ್ಳಿ ಬೆಟ್ಟದ ಮೇಲೆ ಗಿರಿಜೆಯೊಡಗೂಡಿ ಸರಸವಾಡುವ ರಸಿಕ ಶಿವನಲ್ಲ. ಬ್ರಹ್ಮಾಂಡ ಬ್ರಹ್ಮಾಂಡ ಕಸದ ರಾಶಿಯ ಮೇಲೆ ಹತ್ತಿ ನಿಂತು ನಿಜ ಶಿವನು ಜಲಗಾರ ಶಿವನು. ನಿನ್ನ ಮುಂದಿಹನು ನೋಡು. ಹೇ ದೇವ, ಪಂಡಿತರಾದ ಏಕಂತೂ ಬಣ್ಣಿಪರು. ಸೋದರನೇ, ಶಾಸ್ತ್ರಿಗಳ ಕಣ್ಗಳಿಗೆ ನೋಡಲು ನಾನು ಕುರೂಪಿಯಾಗಿದ್ದೆ. ಚೆಲುವಾಂತ ತಂಡದರೆ ನೊಡವೆ ಮಾಡಿದರೆ ಅವರ ಭಾಗಕ್ಕೆ ಪಾಪಿಯಾಗಿದ್ದೆ. ಜಡಿಯಲ್ಲಿ ಗಂಗೆಯನ್ನು ಮುಡಿಸಿದರು, ತೊಳೆದೆನ್ನ ಶುದ್ಧಿ ಮಾಡಲೆಂದು ಅಸ್ಪೃಶ್ಯನಾಗಿದ್ದೆ. ಹಣೆಗಣ್ಣ ಮುಡಿಸಿದರು, ಸುಟ್ಟೆನ್ನ ಶುಚಿ ಮಾಡಲೆಂದು ರೌದ್ರೇತ ಈಯಲೆಂದನಿಗೆ ಮುರುಗಗಳಿಸುತ್ತಿದ್ದರು. ಕೊರಡ ಗಂಗೆ ಇಲ್ಲದೆ, ಚಂದ್ರನಿಲ್ಲದೆ, ಜನಿವಾರ ಬೂದಿಗಳಿಲ್ಲದೆಯೇ ಶಿವಗುಡಿಗೆ ಸೇರಿಸರು ಶಿವನಾದ ನನ್ನನ್ನೇ. ಆದ್ದರಿಂದ ನಿಜ ಶಿವನು ಜಲಗಾರ ಶಿವನು. ಶಿವಗುಡಿಯ ಪೀಠದಲ್ಲಿ ಎಂದೆಂದಿಗೂ ಇರುವುದಿಲ್ಲ. ಹೇ ದೇವ, ನೀನು ಮತ್ತೆಲ್ಲಿರುವೆ? ಬೀದಿ ಗುಡಿಸುವ ಬಡವನದೆಯಲ್ಲಿ ನಾನಿರುವೆ. ಉಳಿದಿರುವ ಒಕ್ಕಲಿಗ ನಡೆಯಲ್ಲಿ ನಾನಿರುವೆ. ಎಲ್ಲಿ ಹೊಲೆಯನ್ನು ತನ್ನ ಕಾರ್ಯದಲ್ಲಿ ತೊಡಗಿಹನೋ ನಾನವನ ಪಕ್ಕದಲ್ಲಿರುವೆ. ಕುಂಟರನು, ಕುರುಡರನು, ದೀನರನು, ಅನಾಥರನು ಕೈ ಹಿಡಿದು ಕೊರೆಯುವೆಡೆ ನಾನಿರುವೆ. ಆ ನನ್ನ ಭಕ್ತರಿಗೆ ನನ್ನ ನಿಜ ರೂಪವ ಮೈ ತೋರಿಸಲಹುವೆನು. ಅದಕ್ಕಾಗಿ ಕಲ್ಪನೆಯ ರೂಪವನ್ನು ತೆಗೆದೊಗೆದು ಬಂದಿಹೆನು. ನೋಡಲ್ಲಿ ಚಂದ್ರನ ಬಿಸಿಡೆಹನು ಗಗನಕ್ಕೆ, ಹಿಮಗಿರಿಗೆ, ಹಾವುಗಳ ಕಟ್ಟೆಹನು, ಹಣೆಗಣ್ಣ ಅಂಜೆಹನು ನೇಸರ ಭಯಂಕರ ಮಸಣದಲ್ಲಿ ಬಿದ್ದು ಹಿಡಿದು ಜೋಯಿಸಲು ಕಟ್ಟುತ್ತಿದೆ ಅವರನ್ನು ತೊಡಿಸಿದ ಯಜ್ಞೋಪವಿ ಹೊರಗೆಯಂತ ಶೂಲ ಕುಡಿಸುತ್ತಿದೆ ಬ್ರಹ್ಮಗಳ ಬೀದಿಯನ್ನು. ಶಾಸ್ತ್ರಿಗಳು ಶಿವಗಿತ್ತ ದಾನಗಳು ತೊಲಗೆ ಉಳಿಯುವೆನು ಜಗದ ಜಲಗಾರ. ಊರ ತೋಟಿಯು ನೀನು, ಜಗದ ತೋಟಿಯು ನಾನು. ಬಾ ಎನ್ನ ಸೋದರನೇ,